ಸೊ ಇದನ್ನೇನಾದರೂ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರೆ, ಅಂದರೆ ವೀಕ್ಲಿ ಒಂದು 2 to 3 ಟೈಮ್ಸ್ ಯೂಸ್ ಮಾಡಿದ್ರೆ ನಿಮ್ಮ ಹೇರ್ ಹಾಯ್ ಫ್ರೆಂಡ್ಸ್, ಲ್ಯಾವಿನ್ಲವ್ ಕನ್ನಡಗೆ ಸ್ವಾಗತ. ಈ ವಿಡಿಯೋನಲ್ಲಿ ನಿಮಗೊಂದು ಗ್ರೀನ್ ಹೇರ್ ಪ್ಯಾಕ್ ತೋರಿಸ್ತಿದ್ದೀನಿ. ಅದು ಮಿಕ್ಕಿರೋ ಅನ್ನದಿಂದ, ಅಂದರೆ ಅನ್ನ ಮಾಡಿ ಸ್ವಲ್ಪ ಮಿಕ್ಕಿರತ್ತಲ್ವ, ಸೊ ಆ ರೈಸಿಂದ ಒಂದು ಬ್ಯೂಟಿಫುಲ್ ಹೇರ್ ಪ್ಯಾಕ್ ತೋರಿಸ್ತಿದ್ದೀನಿ. ಸೊ ಇದಕ್ಕೆ ಏನೇನು ಬೇಕು ಅಂತ ನೋಡೋಣ. ಫಸ್ಟ್ನಲ್ಲಿ ಮಿಕ್ಕಿರೋ ಅನ್ನ, ಸೊ ಅದನ್ನು ಆಲ್ರೆಡಿ ನಾನು ಬ್ಲೆಂಡರ್ಗೆ ಹಾಕಿದ್ದೀನಿ. ನಂತರ ಹೆನ್ನಾ ಲೀವ್ಸ್, ಅಂದರೆ ಮೆಹಂದಿ ಲೀವ್ಸ್ ಅಥವಾ ಗೋರಂಟಿ ಎಲೆಗಳು, ಹೈಬಿಸ್ಕಸ್ ಲೀವ್ಸ್, ಅಂದರೆ ದಾಸವಾಳದ ಎಲೆಗಳು, ನೀಮ್ ಲೀವ್ಸ್, ಅಂದರೆ ಬೇವಿನ ಎಲೆ, ಮತ್ತು ಫೈನಲ್ ಆಗಿ ಕರಿ ಲೀವ್ಸ್, ಅಂದರೆ ಕರಿಬೇವಿನ ಸೊಪ್ಪು. ಸೊ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಬ್ಲೆಂಡ್ ಮಾಡಬೇಕಾಗತ್ತೆ. ಒಳ್ಳೆ ಸ್ಮೂತ್ ಪೇಸ್ಟ್ ಬರೋವರೆಗೂ ಬ್ಲೆಂಡ್ ಮಾಡಬೇಕು. ಸೊ ಈಗ ಬ್ಲೆಂಡ್ ಆಗಿದೆ. ಬ್ಲೆಂಡ್ ಆಗಿದ ನಂತರ ಈ ರೀತಿ ಇರುತ್ತೆ. ಸೊ ಕನ್ಸಿಸ್ಟೆನ್ಸಿ ಬಂದ್ಬಿಟ್ಟು ಈ ರೀತಿ ಇರಬೇಕಾಗುತ್ತೆ. ಸೊ ಇದನ್ನು ಹೇಗೆ ಅಪ್ಲೈ ಮಾಡೋದಂದರೆ, ನಮ್ಮ ಹೇರ್ನ ಕ್ಲೀನಾಗಿ ವಾಶ್ ಮಾಡಿ ನಂತರ ಈ ಪ್ಯಾಕ್ನ ಅಪ್ಲೈ ಮಾಡಬೇಕಾಗತ್ತೆ. ಮೇನ್ಲಿ ಸ್ಕ್ಯಾಲ್ಪ್ಗೆ ಚೆನ್ನಾಗಿ ಅಪ್ಲೈ ಮಾಡಿ ನಂತರ ಎಂಡ್ಸ್ವರೆಗೂ ಅಪ್ಲೈ ಮಾಡಬೇಕಾಗತ್ತೆ ಮತ್ತು ಅಟ್ಲೀಸ್ಟ್ 1 ಅವರ್ವರೆಗೂ ಬಿಡಬೇಕಾಗತ್ತೆ. ಇನ್ನೂ ಟೈಮ್ ಇದ್ದರೆ ನೀವು ಇನ್ಕ್ರೀಸ್ ಮಾಡ್ಬೋದು. ನಂತರ ಉಗುರು ಬೆಚ್ಚಗಿನ ನೀರಿಂದ ವಾಶ್ ಮಾಡಿ ಸನ್ ಡ್ರೈ ಮಾಡಬೇಕಾಗತ್ತೆ. ಸೊ ಇದನ್ನೇನಾದರೂ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರೆ, ಅಂದರೆ ವೀಕ್ಲಿ ಒಂದು 2 to 3 ಟೈಮ್ಸ್ ಯೂಸ್ ಮಾಡಿದ್ರೆ ನಿಮ್ಮ ಹೇರ್ ಫಾಲ್ನ ಖಂಡಿತ ಸ್ಟಾಪ್ ಮಾಡುತ್ತೆ, ಅಂದರೆ ಕಡಿಮೆ ಮಾಡ್ತಾ ಬರುತ್ತೆ ಮತ್ತು ಹೇರ್ ಗ್ರೋತ್ಗೂ ಕೂಡ ಹೆಲ್ಪ್ ಮಾಡುತ್ತೆ. ಮತ್ತು ಹೇರ್ ಡ್ರೈ ಆಗಿದ್ದರೆ ಅದನ್ನು ಸ್ಮೂತ್ ಮಾಡುತ್ತೆ. ಇನ್ನೂ ಜಾಸ್ತಿನೇ ಬೆನಿಫಿಟ್ಸ್ ಇದೆ. ಸೊ ನೆಕ್ಸ್ಟ್ ಟೈಮ್ ಮನೇಲಿ ಏನಾದರೂ ಅನ್ನ ಮಿಕ್ಕಿದ್ರೆ ನೀವು ಖಂಡಿತ ಇದನ್ನು ಟ್ರೈ ಮಾಡಿ ಒಂದ್ಸಲಿ ನೋಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ನಿಮಗೆ ಎಲೆಗಳು ಸಿಕ್ಕಿಲ್ಲ ಅಂದರೆ ನೀವು ಡ್ರೈ ಪೌಡರ್ಸ್ನ ಕೂಡ ಯೂಸ್ ಮಾಡ್ಬೋದು. ನಿಮ್ಗೆ ಬೇಕಾದರೆ ಆನ್ಲೈನ್ ಲಿಂಕ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡ್ತೀನಿ. ಅಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಟ್ಯಾಪ್ ಮಾಡಿ ಹಾಗೂ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ. ಯಾಕೆಂದರೆ ಡೈಲಿ ಒಳ್ಳೆ ಟಿಪ್ಸ್ನ ನಾನು ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡ್ತಿರ್ತೀನಿ. ನನ್ನ ವೆಬ್ಸೈಟ್ ಕೂಡ ಇದೆ, ಚೆಕ್ ಮಾಡಿ. ಎಲ್ಲ ಲಿಂಕ್ಸ್ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಸಿಗುತ್ತೆ. ನಾನು ಲಾವಣ್ಯ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಬಾಯ್ ಫ್ರಮ್ ಲಾವಿನ್ಲವ್ ಕನ್ನಡ.